ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿತಿನ್ ಗೌಡ. ಈ ವಿಡಿಯೋದಲ್ಲಿ ನಾನು ಸ್ಮಿಚ್ ಸ್ಮಾರ್ಟ್ ಬಲ್ಬ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಲ್ಬು ತುಂಬಾ ಒಳ್ಳೆ ಆಫರಲ್ಲಿ ಸಿಗ್ತಾ ಇದೆ ಅಂತ ತೊಗೊಂಡೆ. ಸ್ವಲ್ಪ ದಿನಾನು ಯೂಸ್ ಮಾಡಿದೆ, ತುಂಬಾ ಚೆನ್ನಾಗೂ ವರ್ಕ್ ಆಗ್ತಾ ಇತ್ತು. ಬಟ್ ಈಗ ಸಡನ್ ಆಗಿ ಇದ್ರ ಕಂಪ್ನಿನೇ ಕ್ಲೋಸ್ ಆಗ್ಬಿಟ್ಟಿದೆ. ಈ ಥರ ಸ್ಮಾರ್ಟ್ ಬಲ್ಬ್ ಬಂದು ಫುಲ್ಲಿ ಕ್ಲೌಡ್ ಬೇಸ್ಡ್ ಆಗಿರೋದ್ರಿಂದ ಇದು ಆಫ್ ಆಗೋಕ್ಕೂ ಆನ್ ಆಗೋಕ್ಕೂ ಕ್ಲೌಡ್ ಆಕ್ಸೆಸ್ ಬೇಕಾಗಿರೋದ್ರಿಂದ ಕಂಪ್ನಿ ಮತ್ತು ಸರ್ವರ್ ಎಲ್ಲ ಕ್ಲೋಸ್ ಆಗಿರೋದ್ರಿಂದ ಈಗ ಈ ಬಲ್ಪು ಬಂದು ಫುಲ್ಲಿ ಕಂಪ್ಲೀಟ್ಲಿ ಡೆಡ್ ಆಗ್ಬಿಟ್ಟಿದೆ. ಇದು ಆನ್ ಮತ್ತು ಆಫ್ ಕೂಡ ಆಗ್ತಾ ಇಲ್ಲ. ನನಗಂತೂ ಈ ಬಲ್ಪ್ನ ಈ ವೇಸ್ಟ್ ಮಾಡೋಕ್ಕಂತೂ ಇಷ್ಟ ಇಲ್ಲ, ಅದಕ್ಕೋಸ್ಕರನೇ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋದಲ್ಲಿ ಈ ಬಲ್ಪಿಂದು ಹೊಸ ಫ್ರಮ್ವೇರ್ನ ಇನ್ಸ್ಟಾಲ್ ಮಾಡಿ ಮತ್ತೆ ವರ್ಕ್ ಆಗೋ ಥರ ಯಾವ ರೀತಿ ಮಾಡೋದು, ನೀವೊಂದು ಫುಲ್ಲಿ ಕ್ಲೌಡ್ ಬೇಸ್ಡ್ ಬಲ್ಪ್ನ ಯೂಸ್ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ಆಫ್ಲೈನ್ ಬೇಸ್ಡ್ ಯಾವ ರೀತಿ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವಿನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬನ್ನಿ ನೋಡೋಣ. ಈಗ ಈ ಸ್ಮಾರ್ಟ್ ಬಲ್ಪು ಮತ್ತೆ ವರ್ಕ್ ಆಗಂಗೆ ಮಾಡೋಕ್ಕೆ ಇದನ್ನು ರಿಮೂವ್ ಮಾಡ್ಕೊತ ಇದ್ದೀನಿ. ಒಳಗಡೆ ಇರೋ ಮದರ್ ಬೋರ್ಡ್ನ ಆಕ್ಸೆಸ್ ಮಾಡಬೇಕಾಗತ್ತೆ. ಇದು ಈಸಿಯಾಗಿ ಓಪನ್ ಆಗುತ್ತೆ. ಒಳಗಡೆ ಇರೋ LED ಲೈಟ್ಸ್ನ ನೋಡಿ. ಈಗ ಒಂದು ಸ್ಕ್ರೂ ಡ್ರೈವರ್ನ ತೊಗೊಂಡು ಸೈಡಲ್ಲಿರೋ ಒಂದು ಸೀಲೆಂಟ್ನ ರಿಮೂವ್ ಮಾಡ್ಕೊತ ಇದ್ದೀನಿ. ಒಂದು ರಬ್ಬರ್ ಸೀಲೆಂಟ್ ಇರುತ್ತೆ ಸೈಡಲ್ಲಿ, ಅದನ್ನು ರಿಮೂವ್ ಮಾಡ್ಕೊತ ಇದ್ದೀನಿ. ಆ್ಯಂಡ್ ರಿಮೂವ್ ಮಾಡಿಕೊಂಡು LED ಡ್ರೈವರ್ನ ಓಪನ್ ಮಾಡ್ಕೊತ ಇದ್ದೀನಿ. ನೋಡಿ, LED ಡ್ರೈವರ್ ಬಂದು ಅಲ್ಯೂಮಿನಿಯಮಿಂದ ಮಾಡಿರ್ತಾರೆ. ಅಲ್ಯೂಮಿನಿಯಂ ಮೇಲೆ LEDs ಇರುತ್ತೆ. ಈ ಥರ ಅಲ್ಯೂಮಿನಿಯಂನ ಇಂಥ ಕೊಟ್ಟಿರ್ತಾರೆ ಅಂದರೆ ಈ LED ಬಲ್ಬ್ ಎಲ್ಲ ತುಂಬಾ ಹೀಟ್ ಆಗುತ್ತೆ. ಅದನ್ನು ಅಬ್ಸರ್ವ್ ಮಾಡ್ಕೊಳ್ಳೋಕೆ ಈ ಥರ ಒಂದು ಅಲ್ಯೂಮಿನಿಯಂ ಕೇಸಿಂಗ್ನ ಕೊಟ್ಟಿರ್ತಾರೆ. ನೀವು ಯಾವುದೇ LED ಬಲ್ಬ್ನ ಓಪನ್ ಮಾಡಿದ್ರೂ ಇದೇ ಥರನೇ ಇರುತ್ತೆ. ಒಳಗಡೆ ಇರೋ ಮದರ್ ಬೋರ್ಡ್ನ ನೋಡ್ಬೋದು. ಈ ಬಲ್ಪಲ್ಲಿ ಈ ಥರ ಸ್ಕ್ರೂ ಡ್ರೈವರ್ ಟೈಪ್ ಕೊಟ್ಟಿದ್ದಾರೆ. ಕೆಲವೊಂದು ಬಲ್ಪಲ್ಲಿ ನೀವು ಇಬ್ಬರು ಎಲ್ಲ ತೊಗೊತೀರ ಅಂದರೆ ಸಾಲ್ಡ್ರಿಂಗ್ ಮಾಡಿರ್ತಾರೆ, ಆ ಸಾಲ್ಡ್ರಿಂಗ್ನ ರಿಮೂವ್ ಮಾಡಿ ಒಳಗಡೆ ಇರೋ ಮದರ್ ಬೋರ್ಡ್ನ ತೆಗಿಬೇಕಾಗತ್ತೆ. ಈಗ ಮದರ್ ಬೋರ್ಡ್ನ ರಿಮೂವ್ ಮಾಡ್ಕೊತ ಇದ್ದೀನಿ. ಈ ಥರ ಈಸಿಯಾಗಿ ಬರುತ್ತೆ. ಕಡೆ ಒಂದು ಮೆಟಲ್ ಶೀಲ್ಡ್ನ ನೋಡ್ತಾ ಇದ್ದೀರಲ್ಲ, ಇದನ್ನೇ ತುಂಬಾ ಇಂಪಾರ್ಟೆಂಟು. ಇದು ESP8266 ಮಾಡ್ಯೂಲ್ ಇದು. ಇದರಿಂದನೇ ಬಲ್ಪ್ ಆನ್ ಆಗೋದು, ಆಫ್ ಆಗೋದು, ವೈಫೈಲೆಲ್ಲ ಕನೆಕ್ಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟು. ನಾವು ಇದ್ರೊಳಗಡೆ ಇರೋ ಫ್ರಮ್ವೇರ್ನೇ ಫ್ಲ್ಯಾಶ್ ಮಾಡಬೇಕು ಅಂತ ಅಂದ್ಕೊಂಡಿರೋದು. ಆ್ಯಂಡ್ ಈ ಸೈಡ್ ಬಂದು ನೋಡಿ, ಇಲ್ಲಿ ಕೆಪಾಸಿಟರ್ ಎಲ್ಲ ಇದೆಯಲ್ಲ, ಇದು ಬಂದು ಪವರ್ ಸಪ್ಲೈ. ಬಲ್ಪಿಗೆ ACಯಿಂದ DC ಕನ್ವರ್ಟ್ ಮಾಡಿ ಸಪ್ಲೈ ಮಾಡುತ್ತೆ. ಈ ಬಲ್ಬ್ ಬೋರ್ಡ್ನ ಸಿಸ್ಟಮ್ ಕನೆಕ್ಟ್ ಮಾಡೋಕ್ಕೆ ನಾನು ಕೇಬಲ್ನ ತೊಗೊಂಡಿದ್ದೀನಿ. ಜೊತೆಗೆ ನಾನೊಂದು USB-to-Serial ಅಡಾಪ್ಟರ್ನ ತೊಗೊಂಡಿದ್ದೀನಿ. ನೋಡಿ, ಇದು ತುಂಬಾ ಚೀಪಾಗಿ ಸಿಗುತ್ತೆ, ಎಲ್ಲ ಕಡೆನೂ ಸಿಗುತ್ತೆ. ಒಂದು 100 ರೂಪಾಯಿ ಒಳಗಡೆ ಆಗುತ್ತೆ. ನಾನು ಇದ್ರ ಲಿಂಕು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ಈಗ ನಾವು ಇದನ್ನು ಫ್ಲ್ಯಾಶ್ ಮಾಡೋಕ್ಕೆ ನಾವು ಸಿಸ್ಟಮಿಗೆ ಕನೆಕ್ಟ್ ಮಾಡಬೇಕಾಗತ್ತೆ. ಈ ಮಾಡೆಲ್ ಬಂದು E3L. ನೋಡಿ, ಈ ಚಿಪ್ ಮೇಲೆ ಕೊಟ್ಟಿದ್ದಾರೆ, ಇದ್ರ ಚಿಪ್ ಮೇಲೆ ಕೊಟ್ಟಿರ್ತಾರೆ ಯಾವ ಮಾಡೆಲ್ ಅಂತ. ಅದನ್ನು ಸರ್ಚ್ ಮಾಡಿದ್ರೆ ಡೇಟಾ ಪಿನ್ಸ್ ಎಲ್ಲ ಸಿಗುತ್ತೆ, ಯಾವ್ದಾವುದಕ್ಕೆ ಏನೇನು ಕನೆಕ್ಟ್ ಮಾಡಬೇಕು ಅಂತ. ಈಗ ಕನೆಕ್ಟ್ ಮಾಡ್ತಾ ಇದ್ದೀನಿ. ನೋಡಿ, 4 ಕೇಬಲ್ನ ತೊಗೊಂಡು ಕನೆಕ್ಟ್ ಮಾಡ್ತಾ ಇದ್ದೀನಿ. ಪರ್ಪಲ್ ಕಲರ್ ಬಂದು ಪ್ಲಸ್ಸು, ಮತ್ತು ವೈಟ್ ಕಲರ್ ಬಂದು ಮೈನಸ್ಸು, ಪವರ್ ಸಪ್ಲೈ. ಮತ್ತು TX ಮತ್ತು RX ಅಂತ ಬರುತ್ತೆ. TX ಅಂದರೆ ಟ್ರಾನ್ಸ್ಮಿಟರು, ಮತ್ತು RX ಅಂದರೆ ರಿಸೀವರು. ಡೇಟಾ ಪಿನ್ಸ್ ಎಲ್ಲ ಕನೆಕ್ಟ್ ಮಾಡಾದ್ಮೇಲೆ ಈ ಬೋರ್ಡ್ನ ಫ್ಲ್ಯಾಶಿಂಗ್ ಮೋಡಿಗೆ ಎನೇಬಲ್ ಮಾಡಬೇಕು ಅಂದರೆ ಇನ್ನೊಂದು ಪಿನ್ನು ಕನೆಕ್ಟ್ ಮಾಡಬೇಕಾಗತ್ತೆ. ಯಾವ ಪಿನ್ನ ಕನೆಕ್ಟ್ ಮಾಡೋದಂತಲೂ ಡಯಾಗ್ರಾಮಲ್ಲಿ ತೋರಿಸ್ತಾ ಇದ್ದೀನಿ. ಕನೆಕ್ಟ್ ಮಾಡಾದ್ಮೇಲೆ ನೆಕ್ಸ್ಟು ನಾವು USB-to-Serial ಅಡಾಪ್ಟರ್ಗೆ ಕನೆಕ್ಟ್ ಮಾಡಬೇಕಾಗತ್ತೆ. ವೋಲ್ಟೇಜ್ ಬಂದು 3.3 ವೋಲ್ಟ್ನ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಪಿನ್ ನಂಬರು ಕೊಟ್ಟಿರ್ತಾರೆ, ಇದನ್ನು ಕನೆಕ್ಟ್ ಮಾಡಬೇಕಾಗತ್ತೆ. ಈಗ ಫ್ಲ್ಯಾಶ್ ಮಾಡೋಕ್ಕೆ ನಾನು ಸಿಸ್ಟಮಿಗೆ ಕನೆಕ್ಟ್ ಮಾಡ್ತಾ ಇದ್ದೀನಿ. ಸಿಸ್ಟಮಿಂದ ಫ್ಲ್ಯಾಶ್ ಮಾಡಬೇಕಾಗತ್ತೆ. ಸಿಸ್ಟಮಿಗೆ ಕನೆಕ್ಟ್ ಮಾಡಿ ಸಿಸ್ಟಮಲ್ಲಿ ಡಿವೈಸ್ ಮ್ಯಾನೇಜರ್ನ ಓಪನ್ ಮಾಡಿದ್ರೆ ಇಲ್ಲಿ ಕನೆಕ್ಟ್ ಆಗಿರೋ ಸೀರಿಯಲ್ ಅಡಾಪ್ಟರ್ನ ತೋರಿಸ್ಬಿಡುತ್ತೆ. ನೋಡಿ, ಇಲ್ಲಿ ಪೋರ್ಟ್ಸ್ ಅಂತ ಇದೆ, ಪೋರ್ಟ್ಸಿಗೆ ಬಂದರೆ ಕನೆಕ್ಟ್ ಆಗಿರೋದನ್ನ ತೋರಿಸ್ತೇನೆ. ನೋಡಿ, ಸಿಲಿಕಾನ್ ಲ್ಯಾಬ್ಸ್ ಅಂತ ಬಂದಿದೆ, ಸಿಲಿಕಾನ್ ಲ್ಯಾಬ್ಸ್ ಕಂಪ್ನಿದು. USB-to-Urot ಬ್ರಿಡ್ಜ್ ಅಂತ ತೋರಿಸ್ತಾ ಇದೆ, UART ಬ್ರಿಡ್ಜ್ ಅಂತ ತೋರಿಸ್ತಾ ಇದೆ. ಈ ಥರ ತೋರಿಸ್ತಾ ಇಲ್ಲ ಅಂದರೆ ಅದ್ರ ಡ್ರೈವರ್ನ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಆ್ಯಂಡ್ ಈಗ ಬಲ್ಪು ಡಿಟೆಕ್ಟ್ ಆಗಿದೆಯೋ ಇಲ್ಲವಂತ ಚೆಕ್ ಮಾಡೋಕ್ಕೆ ಬಲ್ಪಿಂದು ಚಿಪ್ಪು ನಾನು USB-to-Tool ಡೌನ್ಲೋಡ್ ಮಾಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಗಿಟ್ಹಬ್ಬಿಂದು ಲಿಂಕ್ ಕೊಟ್ಟಿರ್ತೀನಿ. ನೀವು ವಿಂಡೋಸ್ನ ಯೂಸ್ ಮಾಡ್ತಾರೆ, ವಿಂಡೋಸಿಂದ ಡೌನ್ಲೋಡ್ ಮಾಡಿ ಓಪನ್ ಮಾಡಬೇಕಾಗತ್ತೆ. ಎಕ್ಸ್ಟ್ರಾಕ್ಟ್ ಮಾಡಾದ್ಮೇಲೆ ನೋಡಿ, ಇಲ್ಲಿ ಮೇಲ್ಗಡೆ ನಾನು CMD ಅಂತ ಕೊಡ್ತಾ ಇದ್ದೀನಿ. CMD ಅಂತ ಕೊಟ್ಟಿದ ತಕ್ಷಣ ಆ ESP-to-Tool ಇರೋ ಸಾಫ್ಟ್ವೇರ್ ಇರೋ ಪಾತ್ನೇ ತೋರಿಸ್ತಾ ಇದೆ. ಇಲ್ಲಿ ನಾನು ESP-to-Tool.exe ಅಂತ ಕೊಟ್ಬಿಟ್ಟು ಸ್ಪೇಸ್ -ಐಫನ್ ಪೋರ್ಟ್ ಅಂತ ಟೈಪ್ ಮಾಡ್ತಾ ಇದ್ದೀನಿ. ಸ್ಪೇಸ್ ಮತ್ತು ಆ ಪೋರ್ಟಲ್ಲಿ ಕನೆಕ್ಟ್ ಆಗಿತ್ತಲ್ಲ ನೋಡಿ, COM8 ಪೋರ್ಟ್ ಕನೆಕ್ಟ್ ಆಗಿದೆ. COM8 ಅಂತ ಕೊಡ್ತಾ ಇದ್ದೀನಿ. ನಿಮ್ಮ ಪೋರ್ಟ್ ಯಾವ್ದು ಕನೆಕ್ಟ್ ಆಗಿರುತ್ತೆ ಅದನ್ನು ಚೆಕ್ ಮಾಡಿ ಹಾಕಬೇಕಾಗತ್ತೆ. -BAUT ಮತ್ತು 1152000 ಅಂತ ಕೊಡ್ತಾ ಇದ್ದೀನಿ. ಮತ್ತು ಸ್ಪೇಸ್ ಕೊಟ್ಬಿಟ್ಟು ಫ್ಲ್ಯಾಶ್ _ID ಅಂತ ಕೊಟ್ಬಿಟ್ಟು ಎಂಟರ್ ಕೊಡ್ತೀನಿ. ನಿಮ್ಮ ಚಿಪ್ ಏನಾದರೂ ಡಿಟೆಕ್ಟ್ ಆಗಿದ್ರೆ ಈ ಥರ ತೋರಿಸುತ್ತೆ. ನೋಡಿ, ಚಿಪ್ ಬಂದು ತೋರಿಸ್ತಾ ಇದೆ, ESP8266 ಅಂತ ತೋರಿಸ್ತಾ ಇದೆ. ವೈಫೈ ಚಿಪ್ಪು, ಇದ್ರ ಫ್ಲ್ಯಾಶ್ ಸೈಜು ತೋರಿಸ್ತಾ ಇದೆ. ಈ ಥರ ಎಲ್ಲ ತೋರಿಸ್ತಾ ಇಲ್ಲ ಆದರೆ ನೀವು ಕನೆಕ್ಟ್ ಮಾಡಿರೋ ಕನೆಕ್ಷನ್ ಇರ್ಬೋದು. ಅವ್ರು TX-RX ಪೋರ್ಟ್ ಎಲ್ಲ ಒಂದ್ಸರಿ ಚೆಕ್ ಮಾಡ್ಕೊಂಬಿಡಿ ಈ ಥರ ತೋರಿಸ್ತಾ ಇಲ್ಲ ಅಂದರೆ. ಈಗ ಬಲ್ಪಲ್ಲಿ ಕಸ್ಟಮ್ ಫರ್ಮ್ವೇರ್ನ ಇನ್ಸ್ಟಾಲ್ ಮಾಡೋಕ್ಕೆ ನಾನು ಕ್ರೋಮ್ನ ಓಪನ್ ಮಾಡ್ತೀನಿ. ಕ್ರೋಮಲ್ಲಿ ಟಸ್ಮಾಟೋ ವೆಬ್ ಇನ್ಸ್ಟಾಲರ್ ಅಂತ ಕೊಟ್ಟಿದ್ದೀನಿ. ಇದು ಓಪನ್ ಸೋರ್ಸ್ ಟೂಲ್, ಅದಕ್ಕೆ ಇದನ್ನು ಯೂಸ್ ಮಾಡ್ಕೊತಾ ಇದ್ದೀನಿ. ನಿಮಗೆ ESP-OMO ಸಿಗುತ್ತೆ. ನೋಡಿ, ನಾನು ಇದ್ರ ಲಿಂಕು ಕೊಟ್ಟಿರ್ತೀನಿ. ಓಪನ್ ಮಾಡಿದ್ರೆ ಇನ್ಸ್ಟಾಲ್ ಟಸ್ಮಾಟೋ ಅಂತ ಬಂದು ಇನ್ಸ್ಟ್ರಕ್ಷನ್ನು ತೋರಿಸ್ತಾ ಇದೆ. ಇಲ್ಲಿ ರಿಲೀಸಸ್ಸಲ್ಲಿ ನೋಡಿ ಯಾವ ಡಿವೈಸ್ ಅಂತೆಲ್ಲ ತೋರಿಸ್ತಾ ಇದೆ. ಟಸ್ಮಾಟೋ ಲೈಟ್ ಓಷನ್ ಬರುತ್ತೆ, ಡಿಸ್ಪ್ಲೇ ಓಷನ್ ಬರುತ್ತೆ, ಇಂಗ್ಲೀಷ್ ಓಷನ್ ಬರುತ್ತೆ. ನಾನು ಟಸ್ಮೋಟೋ ಲೈಟ್ ಓಷನ್ನ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇದು ಸ್ವಲ್ಪ ಸ್ಪೀಡಾಗಿ ವರ್ಕ್ ಆಗುತ್ತೆ. ಇದು ಸಪೋರ್ಟ್ ಆಗೋ ಚಿಪ್ಪು ಅದ್ರ ಕೆಳಗಡೆ ಕೊಟ್ಟಿರ್ತಾರೆ. ನೋಡಿ, ESP-8266 ಚಿಪ್ನ ಸಪೋರ್ಟ್ ಮಾಡುತ್ತೆ. ಈಗ ಫ್ಲ್ಯಾಶ್ ಮಾಡೋದಕ್ಕಿಂತ ಮುಂಚೆ
ಎಕ್ಸಿಸ್ಟಿಂಗ್ ಫರ್ಮ್ವೇರ್ನ ಒಂದ್ಸರಿ ಬ್ಯಾಕಪ್ ತೊಗೊಂಬಿಡಿ. ನೆಕ್ಸ್ಟ್ ನೀವು ಹಳೆ ಫರ್ಮ್ವೇರ್ಗೆ ಹೋಗಬೇಕು ಅಂದರೆ ಈಸಿಯಾಗಿ ರಿಸ್ಟೋರ್ ಮಾಡ್ಕೊಬೋದು. ಈಗ ಕನೆಕ್ಟ್ ಕೊಡ್ತೀನಿ ಮತ್ತೆ ಗೂಗಲ್ ಕ್ರೋಮಿಗೆ ಬಂದು ನೋಡಿ, ಇಲ್ಲಿ ESP8266 ಅಂತ ತೋರಿಸಿ ಕಾಮ್ 8 ಅಂತ ತೋರಿಸ್ತಾ ಇದೆ. ಕನೆಕ್ಟ್ ಕೊಡ್ತೀನಿ. ಕನೆಕ್ಟ್ ಕೊಟ್ಟಿದ ತಕ್ಷಣ ಇನ್ಸ್ಟಾಲ್ ಟಸ್ಮಾಟೊ ಲೈಟ್ ಅಂತ ತೋರಿಸ್ತಾ ಇದೆ. ಇನ್ಸ್ಟಾಲ್ ಕೊಡ್ತೀನಿ, ಎರೇ ಡಿವೈಸ್ ಅಂತ ಕೊಡ್ತೀನಿ. ಸೊ ಹಳೆ ಫರ್ಮ್ವೇರ್ ಬಂದು ಎರೇಸ್ ಆಗಿ ಈಗ ಇನ್ಸ್ಟಾಲ್ ಮಾಡ್ತಿರೋ ಟಸ್ಮಾಟೊ ಫರ್ಮ್ವೇರ್ ಬಂದು ಇನ್ಸ್ಟಾಲ್ ಆಗುತ್ತೆ. ನೋಡಿ ಈ ಥರ ಇನ್ಸ್ಟಾಲ್ ಆಗುತ್ತೆ, ಇನ್ಸ್ಟಾಲ್ ಆಗ್ತಾ ಇದೆ. ಸ್ವಲ್ಪ ಟೈಮ್ ತೊಗೊಳುತ್ತೆ, ವೆಯ್ಟ್ ಮಾಡಿ. ಫುಲ್ ಇನ್ಸ್ಟಾಲ್ ಆದಮೇಲೆ ಈ ಥರ ಬರುತ್ತೆ ನೋಡಿ, ಇನ್ಸ್ಟಾಲೇಷನ್ ಕಂಪ್ಲೀಟ್ ಅಂತ ಬಂತು, ಫುಲ್ ಇನ್ಸ್ಟಾಲ್ ಆಗಿದೆ. ಈಗ ಈ ಚಿಪ್ನ ಓಪನ್ ಮಾಡಿ ಆ ವೈರ್ ಕನೆಕ್ಟ್ ಮಾಡಿರೋದೆಲ್ಲ ರಿಮೂವ್ ಮಾಡಿ ನಾನು ಮತ್ತೆ ಬಲ್ಬ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಬಲ್ಬ್ನ ಫುಲ್ಲು ಕ್ಲೋಸ್ ಮಾಡಿ ಮತ್ತೆ ನಾನು ಹೋಲ್ಡರ್ ಕನೆಕ್ಟ್ ಮಾಡ್ತಾ ಇದ್ದೀನಿ. ಬಲ್ಬ್ನ ಹೋಲ್ಡರ್ ಕನೆಕ್ಟ್ ಮಾಡಿ ಅದು ಬ್ಲಿಂಕ್ ಆಗ್ತಾ ಇದೆ ಅವ್ರು ಆನ್ ಆಗಿದೆ ಅಂದರೆ ಅದರೊಳಗಡೆ ಇರೋ ವೈಫೈ ಹಾಟ್ಸ್ಪಾಟ್ ಆನ್ ಆಗಿರುತ್ತೆ. ಈಗ ನಿಮ್ಮ ಮೊಬೈಲ್ ಅವ್ರು ನಿಮ್ಮ ಲ್ಯಾಪ್ಟಾಪಲ್ಲಿ ವೈಫೈನ ಕನೆಕ್ಟ್ ಮಾಡ್ಕೊಬೇಕಾಗತ್ತೆ ಬಲ್ಬಿಂದು ವೈಫೈನ. ನೋಡಿ ನಾನು ವೈಫೈನ ಓಪನ್ ಮಾಡ್ತಾ ಇದ್ದೀನಿ. ವೈಫೈನ ಓಪನ್ ಮಾಡಿದ್ರೆ ಇಲ್ಲಿ ಟಸ್ಮಾಟೊ ಅಂತ ತೋರಿಸ್ತಾ ಇದೆ, ಇದನ್ನು ಕನೆಕ್ಟ್ ಮಾಡ್ಕೊಬೇಕಾಗತ್ತೆ. ಕನೆಕ್ಟ್ ಮಾಡ್ತೀನಿ, ಓಪನ್ ಆಗಿರುತ್ತೆ ವೈಫೈ ಬಂದು. ಕನೆಕ್ಟ್ ಮಾಡಿದ ತಕ್ಷಣ ನೋಡಿ ಕನೆಕ್ಟ್ ಆಗ್ತಾ ಇದೆ, ಒಂದು ವೆಬ್ ಪೇಜ್ ಓಪನ್ ಆಗುತ್ತೆ. ಆ ವೆಬ್ ಪೇಜಲ್ಲಿ ನೋಡ್ಬೋದು ಟಸ್ಮಾಟೊ ಅಂತ ಬಂದು ಸೆಲೆಕ್ಟಿವರ್ ವೈಫೈ ನೆಟ್ವರ್ಕ್ ಅಂತ ತೋರಿಸ್ತಾ ಇದೆ. ಇದು ಸ್ಮಾರ್ಟ್ ಬಲ್ಬ್ ಆಗಿರೋದ್ರಿಂದ ವೈಫೈ ಕನೆಕ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ವೈಫೈಯು ಸ್ಕ್ಯಾನ್ ಆಗಿ ವೈಫೈ ನೇಮ್ನ ತೋರಿಸ್ತಾ ಇದೆ. ಇಲ್ಲಿ ಸೆಲೆಕ್ಟ್ ಮಾಡ್ಕೊತೀನಿ, ಸೆಲೆಕ್ಟ್ ಮಾಡಿಕೊಂಡು ನಾನು ವೈಫೈ ಪಾಸ್ವರ್ಡ್ನ ಹಾಕ್ತೀನಿ. ನೋಡಿ ಈಗ ಹಾಕ್ತಾ ಇದ್ದೀನಿ, ಹಾಕ್ಬಿಟ್ಟು ಸೇವ್ ಕೊಡ್ತೀನಿ. ಕನೆಕ್ಟ್ ಆಗ್ತಾ ಇದೆ ವೈಫೈಗೆ ಸಕ್ಸಸ್ಫುಲ್ ಅಂತ ಬಂದು ಒಂದು ಐ ಪಿ ಅಡ್ರೆಸ್ ತೋರಿಸ್ತದೆ. ನಿಮ್ಮ ವೈಫೈ ರೌಟರಲ್ಲಿ ಒಂದು ಐ ಪಿ ಅಡ್ರೆಸ್ ಅಸೈನ್ ಆಗಿರುತ್ತೆ ಬಲ್ಪಿಗೆ, ಅದನ್ನು ಓಪನ್ ಮಾಡಬೇಕಾಗತ್ತೆ. ಓಪನ್ ಮಾಡಿದ್ರೆ ಸ್ಮಾರ್ಟ್ ಬಲ್ಪಿಂದು ಪೇಜ್ ಓಪನ್ ಆಗಿದೆ. ಇಲ್ಲಿ ಟಾಗಲ್ ಅಂತ ಇದೆ, ಟಾಗಲ್ ವರ್ಕ್ ಆಗ್ತಾ ಇದೆ. ಟಾಗಲ್ನ ಕ್ಲಿಕ್ ಮಾಡಿದ್ರೆ ಲೈಟ್ ಆನ್ ಆಗೋದು ಆಫ್ ಆಗೋದು ಆಗ್ತಾ ಇದೆ. ಬಟ್ ಬೇರೆ ಸೆಟ್ಟಿಂಗ್ಸ್ ಮಾಡೋಕ್ಕಾಗ್ತಿಲ್ಲ. ಆರ್ ಜಿ ಬಿ ಬಲ್ಪ್ ಆಗಿದ್ರೆ ಆರ್ ಜಿ ಬಿ ಸೆಟ್ಟಿಂಗ್ಸ್ ಬರುತ್ತೆ, ಅವ್ರು ಡ್ಯುವಲ್ ಕಲರ್ ಬಲ್ಪ್ ಆಗಿದ್ರೆ ಡ್ಯುವಲ್ ಕಲರ್ ಸೆಟ್ಟಿಂಗ್ಸ್ ಬಂದ್ಬಿಡುತ್ತೆ. ಆ ಸೆಟ್ಟಿಂಗ್ಸ್ ಮಾಡಬೇಕು ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾನ್ಫಿಗರೇಷನ್ ಅಂತ ಇದೆ, ಇದನ್ನು ಓಪನ್ ಮಾಡಬೇಕಾಗತ್ತೆ. ಕಾನ್ಫಿಗರೇಷನ್ನ ಓಪನ್ ಮಾಡಿದ್ರೆ ಇಲ್ಲಿ ಅದರ್ ಅಂತ ಬರುತ್ತೆ, ಅದರ್ನ ಓಪನ್ ಮಾಡಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಟೆಂಪ್ಲೇಟ್ ಅಂತ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಜನರಿಕ್ ಸೆಲೆಕ್ಟ್ ಆಗಿದೆ. ಸೊ ಇಲ್ಲಿ ನಾವು ಬಲ್ಪಿಂದು ಟೆಂಪ್ಲೇಟ್ನ ಹಾಕಬೇಕಾಗತ್ತೆ. ಬಲ್ಬ್ ಟೆಂಪ್ಲೇಟ್ ಬಂದು ಇಲ್ಲೊಂದು ಲಿಂಕ್ನ ಕೊಟ್ಟಿರ್ತೀನಿ ನೋಡಿ. ಈ ಲಿಂಕಲ್ಲಿ ಎಲ್ಲ ಥರ ಬಲ್ಬ್ಸಿಂದು ಸೆಟ್ಟಿಂಗ್ಸ್ ಎಲ್ಲ ಸಿಗುತ್ತೆ. ಆಲ್ಮೋಸ್ಟ್ 2,500 ಅಷ್ಟು ಡಿವೈಸ್ ಇದೆ ಇಲ್ಲಿ. ಇಲ್ಲಿ ನಿಮ್ಮ ಡಿವೈಸ್ನ ಸೆಲೆಕ್ಟ್ ಮಾಡ್ಕೊಬೇಕಾಗತ್ತೆ. ಫಾರ್ ಎಕ್ಸಾಂಪಲ್, ನೀವು ವಿಪ್ರೋ ಬಲ್ಬ್ನ ಫ್ಲ್ಯಾಶ್ ಮಾಡ್ತಾ ಇದ್ದೀರಾ ಅಂದರೆ ವಿಪ್ರೋ ಅಂತ ಸರ್ಚ್ ಮಾಡಿ ನೋಡಿ. ಕ್ರೋಮಲ್ಲಿ ಕಂಟ್ರೋಲ್ ಪ್ಲಸ್ ಎಫ್ನ ಪ್ರೆಸ್ ಮಾಡಿದ್ರೆ ಸರ್ಚ್ ಆಪ್ಷನ್ ಬರುತ್ತೆ, ಸರ್ಚ್ ಮಾಡ್ಬೋದು. ವಿಪ್ರೋ ಬಲ್ಪು, ಸ್ಮಾರ್ಟ್ ಪ್ಲಗ್ ಎಲ್ಲನೂ ಬರುತ್ತೆ, ಸ್ಮಾರ್ಟ್ ಪ್ಲಗ್ ಬರುತ್ತೆ, ಎಲ್ಲನೂ ಫ್ಲ್ಯಾಶ್ ಮಾಡ್ಕೊಬೋದು. ಟೆಂಪ್ಲೇಟ್ ಇಲ್ಲಿ ಸಿಗುತ್ತೆ, ಇದ್ರ ಯು ಆರ್ ಎಲ್ಲ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಬೋದು. ನಾನು ಸ್ಮಿಚ್ ಬಲ್ಪ್ನ ಯೂಸ್ ಮಾಡ್ತಾ ಇರೋದ್ರಿಂದ ಸ್ಮಿಚ್ ಅಂತ ಸರ್ಚ್ ಮಾಡ್ತೀನಿ. ನೋಡಿ 7W ಇದೆ ಆರ್ ಜಿ ಬಿ ಬಲ್ಪು, ನನಗೆ ಬೇಕಾಗಿರೋದು 10W ನಾರ್ಮಲ್ ಬಲ್ಪ್ ಇದು, ಡ್ಯುವೆಲ್ ಕಲರ್ ಬರುತ್ತೆ. ಇದನ್ನು ಓಪನ್ ಮಾಡ್ತೀನಿ. ಇಲ್ಲಿ ಟೆಂಪ್ಲೇಟ್ ಕಾನ್ಫಿಗರೇಷನ್ ಫೈಲ್ ತೋರಿಸ್ತಾ ಇದೆ, ಇದನ್ನು ಕಾಪಿ ಮಾಡ್ಕೊಬೇಕಾಗತ್ತೆ. ಇದನ್ನು ಕಾಪಿ ಮಾಡಿಕೊಂಡು ಮತ್ತೆ ಅದರಿಗೆ ಬಂದು ಇದನ್ನು ಕ್ಲಿಯರ್ ಮಾಡ್ತೀನಿ, ಪೇಸ್ಟ್ ಕೊಟ್ಬಿಟ್ಟು ಆಕ್ಟಿವೇಟ್ ಕೊಡ್ತೀನಿ. ಆಕ್ಟಿವೇಟ್ ಕೊಟ್ಟು ಸೇವ್ ಕೊಟ್ಟರೆ ಸೇವ್ ಆಗುತ್ತೆ. ಆ್ಯಂಡ್ ಇಲ್ಲಿ ಡಿವೈಸ್ ನೇಮ್ ಕೇಳ್ತಾ ಇದೆ, ನಿಮಗೆ ಬೇಕಾಗಿರೋ ಡಿವೈಸ್ ನೇಮ್ನ ಸೆಲೆಕ್ಟ್ ಮಾಡ್ಕೊಬೋದು. ನಾನು ಲ್ಯಾಂಪ್ ಅಂತ ಕೊಡ್ತೀನಿ, ಫ್ರೆಂಡ್ಲಿ ನೇಮ್ ಅಂತ ಇದೆ ಅಲ್ಲೂ ಲ್ಯಾಂಪ್ ಅಂತ ಕೊಡ್ತೀನಿ. ಇಲ್ಲಿ ಎಮ್ಯುಲೇಷನ್ ಅಂತ ಇದೆ ನೋಡಿ, ಇದು ತುಂಬಾ ಇಂಪಾರ್ಟೆಂಟು. ನೀವು ಅಲೆಕ್ಸಾ ಗೂಗಲ್ ಅಸಿಸ್ಟೆಂಟಿಂದ ಎಲ್ಲನೂ ಯೂಸ್ ಮಾಡ್ತೀರಾ, ಅದರಿಂದ ಎಲ್ಲ ಕನೆಕ್ಟ್ ಮಾಡಿಕೊಂಡು ಅಲೆಕ್ಸಾಗೆ ಹೇಳಿ ಆಫ್ ಆನ್ ಎಲ್ಲ ಮಾಡಿಸ್ತೀರಾ ಅಂದರೆ ಇದನ್ನು ಎನೇಬಲ್ ಮಾಡ್ಕೊಬೇಕಾಗತ್ತೆ. ಈ ಬಲ್ಪಲ್ಲಿ ಬೆಲ್ಕಿನ್ ಅಂತ ಇದೆ, ಬೆಲ್ಕಿನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ಬೆಲ್ಕಿನ್ ಬಲ್ಪ್ ಥರ ವರ್ಕ್ ಆಗುತ್ತೆ, ಎಮ್ಯುಲೇಟ್ ಆಗುತ್ತೆ. ಆ್ಯಂಡ್ ಯು ಬ್ರಿಡ್ಜ್ ಅಂತ ಇದೆ, ಯು ಬ್ರಿಡ್ಜ್ನ ನಾನು ಸೆಲೆಕ್ಟ್ ಮಾಡ್ಕೊತೀನಿ. ನಿಮ್ಮ ಅಲೆಕ್ಸಾ ಆ್ಯಪಲ್ಲೂ ಸ್ಕಿಲ್ಸ್ ಅಂತ ಬರ್ತಲ್ಲಿ ಫಿಲಿಪ್ಸ್ ಯು ಬ್ರಿಡ್ಜ್ನ ಎನೇಬಲ್ ಮಾಡ್ಕೊಂಡ್ರೆ ನೀವು ಈಸಿಯಾಗಿ ಕಂಟ್ರೋಲ್ ಮಾಡ್ಬೋದು. ಫಿಲಿಪ್ಸ್ ಬಲ್ಪ್ ಥರನೇ ಎಮ್ಯುಲೇಟ್ ಆಗಿ ವರ್ಕ್ ಆಗುತ್ತೆ. ಇಲ್ಲಿ ವೆಬ್ ಆಡ್ಮಿನ್ ಪಾಸ್ವರ್ಡ್ ತೋರಿಸ್ತದೆ, ಪಾಸ್ವರ್ಡ್ನ ಸೆಟ್ ಮಾಡ್ಕೊಬೋದು ಬಲ್ಪಿಗೆ. ಈಗ ಸೇವ್ ಕೊಡ್ತೀನಿ, ಸೇವ್ ಆಗಿ ರೀಸ್ಟಾರ್ಟ್ ಆಗ್ತಾ ಇದೆ. ರೀಸ್ಟಾರ್ಟ್ ಆದಮೇಲೆ ನೋಡ್ಬೋದು ಬಲ್ಪಲ್ಲಿ ಅಡಿಷನಲ್ ಸೆಟ್ಟಿಂಗ್ಸ್ ಎಲ್ಲ ಬಂದಿದೆ, ಕಲರ್ ಚೇಂಜ್ ಇರ್ಬೋದು, ಬ್ರೈಟ್ನೆಸ್ಸು, ಆಫ್ ಆನ್, ಪ್ರತಿಯೊಂದು ಸೆಟ್ಟಿಂಗ್ಸು ವರ್ಕ್ ಆಗ್ತಾ ಇದೆ ನೋಡಿ. ಕಲರ್ ಚೇಂಜ್ ಎಲ್ಲ ವರ್ಕ್ ಆಗ್ತಾ ಇದೆ. ಆ್ಯಂಡ್ ಈ ಥರ ಬಲ್ಪು ಯಾವ ರೀತಿ ವರ್ಕ್ ಆಗುತ್ತೆ ಅಂತ ತೋರಿಸ್ಕೊಡೋಕ್ಕೋಸ್ಕರ ನಾನು ಟೆಂಪ್ಲೇಟ್ನ ಓಪನ್ ಮಾಡಿದ್ದೀನಿ. ಈ ಬಲ್ಬ್ ಬಂದು ESP ಬೇಸ್ಡ್ ಆಗಿರೋದ್ರಿಂದ ESP-ಲಿ ಪಿನ್ ಇದೆಯಲ್ಲ, ಒಂದೊಂದು ಪಿನ್ಗೂ ಒಂದೊಂದು ಕೆಲಸ ಇರುತ್ತೆ ನೋಡಿ. ಫಾರ್ ಎಕ್ಸಾಂಪಲ್, GPIO 5 ಪಿನ್ ಇರ್ಬೋದು, 0.5 ಪಿನ್ ಇರ್ಬೋದು, ಅದು ಆಫ್ ಆನ್ ಮಾಡೋ ಥರ. 13 ಪಿನ್ ಇರ್ಬೋದು, ಅದು ಕಲರ್ ಚೇಂಜ್ ಮಾಡೋ ಥರ, ಆ ಥರ ಸೆಟ್ಟಿಂಗ್ಸ್ ಇರುತ್ತೆ. ಸೊ ನಾವು ಟೆಂಪ್ಲೇಟ್ ಕಾಪಿ ಮಾಡಿ ಪೇಸ್ಟ್ ಮಾಡೋದ್ವಲ್ಲ ಅದರಲ್ಲಿ ಈ ಸೆಟ್ಟಿಂಗ್ಸ್ ಇರುತ್ತೆ. ನೀವು ಬೇಕಾದ್ರೆ ಮ್ಯಾನ್ಯಲಾಗೂ ಅಡ್ಜಸ್ಟ್ ಮಾಡ್ಕೊಬೋದು. ನೋಡಿದ್ರಲ್ಲ ಸ್ಮಿತ್ ಬಲ್ಪು ಫುಲ್ಲಿ ಕಂಪ್ಲೀಟ್ಲಿ ಡೆಡ್ ಆಗಿದ್ರು, ಅದನ್ನು ಯಾವ ರೀತಿ ಸರ್ವೈವ್ ಮಾಡಿದ್ದು ಅಂತ. ನೀವು ನಿಮ್ಮ ಸ್ಮಾರ್ಟ್ ಬಲ್ಪು ಕಸ್ಟಮೈಸೇಷನ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀರಾ ಅಂದರೆ, ಅವರು ಇಂಟರ್ನೆಟ್ ಇಲ್ಲ ಅಂದ್ರೂ ವರ್ಕ್ ಆಗೋ ಥರ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ ಈ ಥರ ಫ್ಲ್ಯಾಶ್ ಮಾಡ್ಕೊಬೋದು. ಇದೇ ಥರ ಕನ್ನಡದಲ್ಲಿ ಟೆಕ್ ವಿಡಿಯೋಸ್ಗಾಗಿ ಟಿಕಿಗನ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ಸ್ ಫಾರ್ ವಾಚಿಂಗ್.